ಪೊಟ್ಯಾಟೊ ವೆಡ್ಜಸ್ ಹೆಂಗೆ ಮಾಡೋದು ಮೈಕ್ರೋವೇವ್ ಓವನಲ್ಲಿ ನೋಡ್ಕೊಳ್ಳಿ. ಸೊ ಪೊಟ್ಯಾಟೋನ ಈ ಥರ ಕಟ್ ಮಾಡಬೇಕು. ಕಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಟೆಕ್ನಿಕ್ ಇದೆ. ಆ ಟೆಕ್ನಿಕನ್ನು ನೀವು ಇನ್ನೊಂದು ವೀಡಿಯೋಲಿ ನೋಡ್ಕೊಳ್ಳಿ, ಮಾಡ್ತೀನಿ. ಪೊಟ್ಯಾಟೋನ ಈ ಥರ ಕಟ್ ಮಾಡಿದ್ಮೇಲೆ ಒಂಚೂರು ಎಣ್ಣೆ, ಒಂದು ಸ್ವಲ್ಪ ಆ್ಯಕ್ಚುಲಾಗಿ ಆಲಿವ್ ಆಯಿಲು ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಈವನ್ ಮಸ್ಟರ್ಡ್ ಆಯಿಲ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೀಸನಿಂಗು ಗಾರ್ಲಿಕ್ ಆ್ಯಂಡ್ ಆರಿಗ್ಯಾನೋ ಅಥವಾ ಒರಾಗ್ಯಾನೋ ಸೀಸನಿಂಗು. ಆಮೇಲೆ ಇನ್ನೇನು ಅದಕ್ಕೆ ಒಂಚೂರು ಪೆಪ್ಪರ್ ಪೌಡರು, ಉಪ್ಪು, ಆಮೇಲೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ಥರ ಮಿಕ್ಸ್ ಮಾಡೋದು, ಎಲ್ಲ ಸಕಾಲಾಗಿ ಮಿಕ್ಸ್ ಆಗುತ್ತೆ. ಓಕೆ, ನೀಟಾಗಿ ಮಿಕ್ಸ್ ಆಯ್ತು. ಆ್ಯಕ್ಚುಲಿ ನೀರು ಇಲ್ಲದೆ ಇರೋಂಗೆ ನೋಡ್ಕೋಬೇಕು ನೀವು. ನೀರು ಜಾಸ್ತಿ ಇದ್ದರೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ, ಅಲ್ಲೇ ಸ್ಪೈಸ್ ಎಲ್ಲ ಮಜಾ ಇರಲ್ಲ. ನೋಡೋಣ ನೆಕ್ಸ್ಟ್. ಆಮೇಲೆ ಇಲ್ಲಿ ನೋಡ್ತಾ ಇರೋ ಹಾಗೆ ಲೋ ರ್ಯಾಕಲ್ಲಿ ಎಲ್ಲನೂ ನೀಟಾಗಿ ಈ ಥರ ಅರೇಂಜ್ ಮಾಡ್ಕೊಳ್ಳೋದು. ಅರೇಂಜ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಒಂದು ಸ್ವಲ್ಪ ದೊಂಬಿ ಆಗಿದೆ ಅನಿಸುತ್ತೆ, ಬಟ್ ಪರವಾಗಿಲ್ಲ, ನಡೆಯುತ್ತೆ. ಇವಾಗ ನಮ್ಮ ಮೈಕ್ರೋವೇವಲ್ಲಿ ಸ್ಲಿಮ್ ಫ್ರೈ ಅಂತ ಒಂದು ಆಪ್ಷನ್ ಇದೆ. ಸೊ ಸ್ಲಿಮ್ ಫ್ರೈ ಸೆಲೆಕ್ಟ್ ಮಾಡಿ ಅಲ್ಲಿ ನೋಡಿ ಪೊಟ್ಯಾಟೊ ವೆಡ್ಜಸ್ 2-4 ಅಂತ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಸ್ಲಿಮ್ ಫ್ರೈ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಸ್ಲಿಮ್ ಫ್ರೈ. ಆಮೇಲೆ ಕೆಳಗಡೆ ಬಂದು ಸೊ ಇಲ್ಲಿ 2 ಬಂತಾ, 2 ಆದ ತಕ್ಷಣ ಸೆಲೆಕ್ಟ್ ಒತ್ತಬೇಕು. ಓಕೆ, ಸೆಲೆಕ್ಟ್ ಒತ್ತಿ. ಇವಾಗ 2/1 ಇದೆ, ಇನ್ಕ್ರೀಸ್ ಮಾಡೋದು ಅದನ್ನು. 1, 2, 3. ಸೊ 2/4 ಅಲ್ಲಿ ಏನಿತ್ತು ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇದು ಆಟೋಮ್ಯಾಟಿಕ್ ಇದು. ಓಕೆ, ಆಮೇಲೆ ಇಲ್ಲಿ ತಿರ್ಗಾ ಸೆಲೆಕ್ಟ್ ಒತ್ತೋದು. ಸೆಲೆಕ್ಟ್ ಇಲ್ಲಿ ಎಷ್ಟು ಡಿಗ್ರೀಸ್ ಅಂತ ಕೇಳ್ತಾ ಇದೆ. ನಾನು ಮ್ಯಾಕ್ಸಿಮಮ್ಗೆ ಇಡ್ತೀನಿ 400ಗೆ ಇಟ್ಬಿಟ್ಟು ತಿರ್ಗಾ ಸೆಲೆಕ್ಟ್ ಕೊಡ್ತೀನಿ. ಅಲ್ಲಿಗೆ ಸ್ಟಾರ್ಟ್ ಬಟನ್ ಒತ್ತಿದ್ರೆ ಅದ್ರ ಪಾಡೆಗೆ ಅದು ರೆಡಿ ಆಗುತ್ತೆ. ನೋಡಿ 19 ನಿಮಿಷ ತಗೊಳುತ್ತೆ ಒಟ್ಟಾರೆ. ಶುರು ಆಯಿತು ಸುತ್ತಕ್ಕೆ, ನೋಡ್ತಾ ಇದ್ದೀರಾ? ನಮ್ಮ ಪೊಟ್ಯಾಟೊ ವೆಡ್ಜಸ್ಸು ಸುತ್ತಕ್ಕೆ ಶುರು ಆಯಿತು. ಸೊ ಗ್ರಿಲ್ಲು ಮೈಕ್ರೋವೇವ್ ಎರಡೂ ಒಟ್ಟಿಗೆ ಆಗುತ್ತೆ ಇದರಲ್ಲಿ. ಫೈನಲ್ ಔಟ್ಪುಟ್ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ತುಂಬ ಸಲ ಮಾಡಿದ್ದೀವಿ. ಇದಕ್ಕೆ ನೀವು ಸ್ಪೆಸಿಫಿಕ್ ಪೊಟ್ಯಾಟೊ ತೊಗೋಬೇಕು, ನಾನ್ ಸ್ಟಾರ್ಚಿ ಪೊಟ್ಯಾಟೋಸ್ ಅಂತ. ನೀವು ಅದನ್ನು ಹೆಂಗೆ ಕಂಡು ಹಿಡಿಬೋದು ತೋರಿಸ್ತೀನಿ ನಿಮಗೆ. ಇವಾಗ ಇಲ್ಲಿ ನೋಡ್ತಾ ಇರೋ ಹಾಗೆ ಇದು ದಪ್ಪ ಪೊಟ್ಯಾಟೊ ತೊಗೊಂಡ್ರೆ ಸಾಕು. ಇಲ್ಲ ಅಂತಂದರೆ ನಾರ್ಮಲಿ ನಿಮಗೆ ಆಲೂಗೆಡ್ಡೆ ಒಂದು ಸ್ವಲ್ಪ ಸ್ಕಿನ್ ಎಲ್ಲ ಬಿಟ್ಕೊಂಡಿರುತ್ತೆ, ಸ್ಕಿನ್ ಎಲ್ಲ ಸ್ವಲ್ಪ ಒಣಗ್ದಂಗೆ ಬಿಟ್ಕೊಂಡಿರುತ್ತೆ. ಆ ಆಲೂಗೆಡ್ಡೆ ತುಂಬ ಚೆನ್ನಾಗಿರುತ್ತೆ. ಆ ಪೊಟ್ಯಾಟೋಸಲ್ಲಿ ನಿಮಗೆ ಫಿಂಗರ್ ಚಿಪ್ಸು, ವೆಡ್ಜಸ್ಸು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಅದನ್ನು ಹೋಗ್ಬಿಟ್ಟು ತೊಗೊಂಬನ್ನಿ ಅಂಗಡಿಗೆ, ಹೋಪ್ಫುಲಿ ನಿಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಸುತ್ತುತ್ತಾ ಇದೆ. ಆದಮೇಲೆ ಫೈನಲ್ ಔಟ್ಪುಟ್ ನಿಮಗೆ ತೋರಿಸ್ತೀನಿ. ಸೊ ಇನ್ನೂ 17 ನಿಮಿಷ ಬಾಕಿ ಇದೆ. ಓಕೆ, ಸಿ ಯು ಲೇಟರ್. ನೋಡಿ, ಇದು ಅನ್ಫಾರ್ಚುನೇಟ್ 10 ನಿಮಿಷ ಆಗಿದೆ, ಇನ್ನೊಂದು 7-8 ನಿಮಿಷ ಬಾಕಿ ಇತ್ತು ಅಷ್ಟೇ. ಈ ಡಬ್ಬ ಕರ್ನಾಟಕ ಎಲೆಕ್ಟ್ರಿಕ್ ಸಪ್ಲೈ ಬೆಸ್ಕಾಮ್ ಅವ್ರು ಕರೆಂಟ್ ಹೋಗಿಸ್ಬಿಟ್ರು. ಈ ಟೈಮಿಗೆ ಕರೆಂಟ್ ಹೋಗಿಸ್ಬಿಟ್ರೆ ನಾವೆಲ್ಲ ಹೆಂಗೆ ಈ ಥರ ಪೊಟ್ಯಾಟೊ ವೆಡ್ಜಸ್ಸು, ಫಿಂಗರ್ ಚಿಪ್ಸ್ ಎಲ್ಲ ಮಾಡ್ಕೊಳ್ಳೋದು? ಅವ್ರಿಗೆ ಸ್ವಲ್ಪ ಗೊತ್ತಾಗಬೇಕಲ್ವಾ ಇದೆಲ್ಲ ಮಾಡ್ತಾ ಇದ್ವಿ ನಾವು ಅಂತ. ಹೋಗ್ಲಿ ಬಿಡಿ, ಏನು ಮಾಡೋದು, ವೆಯ್ಟ್ ಮಾಡೋಣ ವಾಪಸ್ ಕರೆಂಟ್ ಬರೋ ತನಕ. ಆಮೇಲೆ ತೋರಿಸ್ತೀನಿ ಹೆಂಗಾಗಿದೆ ಸ್ಥಿತಿ ಅಂತ. ಇದೊಂದು ಅರ್ಧಂಬರ್ಧ ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ಕರೆಂಟ್ ಬಂದಮೇಲೆ ನಿಮಗೆ ತೋರಿಸ್ತೀನಿ ಕರೆಕ್ಟಾಗಿ. ನೋಡಿ, ಇವಾಗ ಕರೆಂಟ್ ವಾಪಸ್ ಬಂದಿದೆ. ಈ ಡಬ್ಬ ಬೆಸ್ಕಾಮ್ ಅವರು ಕರೆಂಟ್ ಹೋಗಿಸಿದ್ರಿಂದ ಫಸ್ಟಿಂದ ಇಡಬೇಕಾಯ್ತು, ತಿರ್ಗಾ 19 ನಿಮಿಷ ಇಡಬೇಕಾಯ್ತು. ನೋಡೋಣ, ಇವಾಗ ಡಬಲ್ ಮೈಕ್ರೋವೇವಿಂಗ್ ಮಾಡುತ್ತೆ ಇದು. ಇನ್ನೂ ಸ್ವಲ್ಪ ಸಾಫ್ಟಾಗಿರುತ್ತೆ ಒಳಗಡೆ ಆಲೂಗಡ್ಡೆ. ಫೈನಲ್ ಔಟ್ಪುಟ್ ಹೆಂಗೆ ಬರುತ್ತೆ ತೋರಿಸ್ತೀನಿ. ಓಕೆ, ಸಿ ಯು ದೆನ್. ಓಕೆ, ಇನ್ನೇನು ಆಗ್ತಾ ಇದೆ ನೋಡಿ. 32, 29 ಸೆಕೆಂಡ್, 28, 27, 26 ಇನ್ನೇನು ಆಗ್ತಾ ಇದೆ. ಆ್ಯಕ್ಚುಲಾಗೆ ಈ ಬೆಸ್ಕಾಮ್ ಅವರು ಕರೆಂಟ್ ಹೋಗಿಸಿದ್ರಿಂದ ಒಂದು ಸ್ವಲ್ಪ ರೋಸ್ಟ್ ಆಗಿದೆ, ಜಾಸ್ತಿ ರೋಸ್ಟ್ ಆಗಿದೆ. ಬಟ್ ಪರವಾಗಿಲ್ಲ, ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಸಾಕಾಗಿದೆ ನೋಡೋಕ್ಕೆ. ಇನ್ನೊಂದು 10 ಸೆಕೆಂಡ್ಸಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಹೆಂಗಾಗಿದೆ ಅಂತ. ಕೌಂಟ್ ಡೌನ್ ಸ್ಟಾರ್ಟ್ ಆಯಿತು. 6, 5, 4, 3, 2, 1 ಗೋ. ಓಕೆ ಬೇಬಿ. ಆಹಾ, ಓಹೋ, ನೋಡ್ರಿ ಸಖತ್ತಾಗಿದೆ, ತುಂಬ ಚೆನ್ನಾಗಾಗಿದೆ, ಘಮ ಅಂತ ಇದೆ. ಇಟಾಲಿಯನ್ ಸೀಸನಿಂಗು, ಪೆಪ್ಪರು, ಆಮೇಲೆ
ಅದ್ರ ಮೇಲೆ ಹಾಕಿರೋ ಎಣ್ಣೆ ಒಂದು ಲೇಯರ್ ಚೆನ್ನಾಗಿ ರೋಸ್ಟ್ ಆಗಿದೆ. ಆ್ಯಕ್ಚುಲಿ ಹೊರಗಡೆ ತೆಗೆದು ತೋರಿಸಿದ್ರೆ ನಿಮ್ಗೆ ಇನ್ನೂ ಕ್ಲೀನಾಗಿ ಗೊತ್ತಾಗುತ್ತೆ. ಇದು ಒಳಗಡೆ ಇರೋದ್ರಿಂದ ಲೈಟಿಂಗ್ ಅರೇಂಜ್ಮೆಂಟ್ ಸರಿಯಾಗಿಲ್ಲ ಓವೆನ್ದು. ನಿಮ್ಗೆ ಒಂದು ಸ್ವಲ್ಪ ಬೆಟರ್ ಲೈಟಿಂಗಲ್ಲಿ ತೋರಿಸ್ತೀನಿ ರೀ. ಓಕೆ, ಇವಾಗ ನೋಡ್ಕೊಳ್ಳಿ, ಕಾಣಿಸ್ತಾ ಇದೆಯಾ ಏನು ಚೆನ್ನಾಗಾಗಿದೆ ಅಂತ. ಪೊಟೆಟೊ ವೆಡ್ಜಸ್ಸು ಒಂದು ಮೂವಿ ನೋಡಿಕೊಂಡು ಯಾವ್ದಾದ್ರು ಮೇಯೋನೀಸ್ ಸಾಸು ಅಥವಾ ಚಿಲ್ಲಿ ಸಾಸ್ ಜೊತೆ ಇದನ್ನು ತಿಂತಾ ಇದ್ರೆ ಆನಂದ, ಒಳ್ಳೆ ಅನುಭವ. ಓಕೆ, ನೀವು ಎಲ್ಲ ಟ್ರೈ ಮಾಡಿ ಮನೇಲಿ ಮಾಡ್ಕೊಳ್ಳಿ. ಇಲ್ಲಿ ಈ ಟೆಕ್ಸ್ಚರ್ ನೋಡಿ, ಟೆಕ್ಸ್ಚರ್ ಏನು ಚೆನ್ನಾಗಿದೆ ಅಂತಂದರೆ ಚೆನ್ನಾಗಿ ಬಬಲ್ಸ್ ಬಂದಿದೆ ಅದ್ರ ಮೇಲೆ. ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿದೆ, ಒಳಗಡೆ ಎಲ್ಲ ಕ್ರೀಮಿಯಾಗಿರುತ್ತೆ. ನಿಮಗೆ ರೆಸ್ಟೋರೆಂಟಲ್ಲಿ ಹೆಂಗೆ ಸಿಗುತ್ತೋ ಅದೇ ಥರನೇ ಆಗಿರುತ್ತೆ. ಒಂದನ್ನು ಮುರಿದ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಇದು ಮುರಿದಿದ್ದೀನಿ. ಹೊರಗಡೆ ಎಷ್ಟು ಚೆನ್ನಾಗಿ ಬಂದಿದೆ ಲೇಯರು ನೋಡಿ. ಹೊರಗಡೆ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಹಾಗೆ ಸಾಫ್ಟ್ ಆ್ಯಂಡ್ ಕ್ರೀಮಿ ಆಗಿದೆ. ಸೊ ಎಕ್ಸಾಕ್ಟ್ಲಿ ನಮಗೆ ರೆಸ್ಟೋರೆಂಟಲ್ಲಿ ಯಾವ ಥರ ಸಿಗುತ್ತೋ ಆ ಥರ ಬಂದಿದೆ ಪೊಟೆಟೊ ವೆಡ್ಜಸ್ಸು. ಸೊ ಸೂಪರ್, ಎಕ್ಸಲೆಂಟ್. ನಾನು ಎಂಜಾಯ್ ಮಾಡ್ತೀನಿ, ನೀವು ಟ್ರೈ ಮಾಡಿ ಎಂಜಾಯ್ ಮಾಡ್ಕೊಳ್ಳಿ, ಖುಷಿಯಾಗಿರಿ. ಜೈ ಶ್ರೀರಾಮ್.